from north to south, from east to west, from generation to generation. Lord, bless our country. Lord, love our country. Lord, save our country from corona and all the deadly diseases, and raise the economy of our country. ಎಲ್ಲರಿಗೂ 74ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಪವಿತ್ರ ನಾಡು ಭಾರತದ ಮಹತ್ವದ ಕುರಿತು ಹಂಚಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ಗಗನದ ಎತ್ತರಕ್ಕೆ ಬೆಳೆದು ನಿಂತು ತಡೆಗೋಡೆಗಳಂತೆ ದೇಶಕ್ಕೆ ರಕ್ಷಣೆಯನ್ನು ಒದಗಿಸುತ್ತಿರುವ ಹಿಮಪರ್ವತಗಳು, ಗಿರಿಶಿಖರಗಳು ಹಾಗೂ ಬೆಟ್ಟಗುಡ್ಡಗಳು, ಗಗನದ ಎತ್ತರದಿಂದ ಭೂಮಿಗೆ ತುಮುಕುವ ಸುಂದರ ಜಲಪಾತಗಳು, ಸದಾ ಭೋರ್ಗರೆಯುವ ಸಮುದ್ರ ಸಾಗರಗಳು, ಕಡಲ ತೀರಗಳು, ಹಚ್ಚು ಹಸಿರಿನಿಂದ ಕಣ್ಗೊಳಿಸುವ ಅರಣ್ಯಗಳು, ಕೈ ಬೀಸಿ ಕರೆಯುವ ಪ್ರವಾಸಿ ತಾಣಗಳು, ಇವೆಲ್ಲವುಗಳ ಸಮೂಹವೇ ಈ ನಮ್ಮ ಭಾರತ. ನಮ್ಮ ಭಾರತದ ಬಾವುಟ ತ್ರಿವರ್ಣ ಬಣ್ಣಗಳಿಂದ ಕೂಡಿರುವಂಥದ್ದು. ಕೇಸರಿ, ಬಿಳಿ, ಹಸಿರು ಎನ್ನುವಂತಹ ಮೂರು ಬಣ್ಣಗಳೇ ಈ ತ್ರಿವರ್ಣ ಧ್ವಜ. ಕೇಸರಿ ಬಣ್ಣವು ತ್ಯಾಗದ ಸಂಕೇತ, ಬಿಳಿಯ ಬಣ್ಣವು ಶಾಂತಿಯ ಸಂಕೇತ, ಹಸಿರು ಬಣ್ಣವು ಸಮೃದ್ಧಿಯ ಸಂಕೇತ, ಹಾಗೂ ಧ್ವಜದ ಮಧ್ಯದಲ್ಲಿರುವ 24 ರೇಖೆಗಳಿಂದ ಕೂಡಿರುವ ನೀಲಿ ಬಣ್ಣದ ಅಶೋಕ ಚಕ್ರವು ಇದು ಸಮಯವನ್ನು ಸೂಚಿಸುತ್ತಿದೆ. ದೇಶದ ವಿಭಿನ್ನ ಜಾತಿ, ಮತ ಪಂಗಡ ಮತ್ತು ಸಂಸ್ಕೃತಿಯ ಜನರನ್ನು ಒಂದೇ ಧ್ವಜದಡಿ ನಿಲ್ಲಿಸಿ ದೇಶದ ಏಕತೆಯನ್ನು ಸಾರುವ ದಿವ್ಯ ಸಾಧನವೇ ಈ ನಮ್ಮ ರಾಷ್ಟ್ರ ಧ್ವಜ. ಬ್ರಿಟಿಷರ ಅಧೀನದಲ್ಲಿದ್ದಂಥ ಈ ನಮ್ಮ ದೇಶವನ್ನು ಅನೇಕ ರಾಷ್ಟ್ರ ನಾಯಕರಾಗಿರುವಂಥ ಮಹಾತ್ಮ ಗಾಂಧೀಜಿಯವರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಹೀಗೆ ಮಹಾನ್ ಪುರುಷರು ಹಾಗೂ ಮಹಿಳೆಯರು ತಮ್ಮ ಪ್ರಾಣ ಬಲಿದಾನ ಮಾಡಿದ್ದಾರೆ. ಅವರ ಅಂದಿನ ತ್ಯಾಗದ ಪ್ರತಿಫಲವೇ ಇಂದಿನ ಈ ನಮ್ಮ ಸ್ವತಂತ್ರ ಭಾರತ. ಇಂಥ ಪುಣ್ಯ ಭೂಮಿಯಲ್ಲಿ ಹುಟ್ಟಿದಂಥ ನಾವುಗಳು ನಿಜಕ್ಕೂ ಧನ್ಯರೇ. ಸರಿ, ಇಂಥ ಪುಣ್ಯ ಭೂಮಿಯನ್ನು ನಾವೆಲ್ಲರೂ ರಕ್ಷಿಸೋಣ, ಕಾಪಾಡೋಣ, ಬೆಳೆಸೋಣ. ಈ ನಮ್ಮ ದೇಶವನ್ನು ದೇವರು ಆಶೀರ್ವಾದ ಮಾಡಲಿ. ದೇಶಂ ಭಾರತ ದೇಶಂ ಮನ ರಾಜ್ಯಂ ದೇವುನಿ ರಾಜ್ಯಂ ಮನ ದೇಶಂ ಭಾರತ ದೇಶಂ
మన రాజ్యం దేవుని రాజ్యం స్తుతి ఆరాధన నా ఊపిరి ప్రేమానురాగమే నా జీవితం స్తుతి ఆరాధన నా ఊపిరి ప్రేమానురాగమే నా జీవితం మన దేశం భారతదేశం మన రాజ్యం దేవుని రాజ్యం మన దేశం భారతదేశం మన రాజ్యం దేవుని రాజ్యం స్తుతి ఆరాధన నా ఊపిరి ప్రేమానురాగమే నా జీవితం స్తుతి ఆరాధన నా ఊపిరి ప్రేమానురాగమే నా జీవితం ಶುದ್ಧನಾದಂಥ ದೇವರೇ, ನಿನಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇವೆ ಸ್ವಾಮಿ. ಅಪ್ಪ, ನೀನು ಸೃಷ್ಟಿಕರ್ತನು, ಸೃಷ್ಟಿಯನ್ನೆಲ್ಲ ಉಂಟು ಮಾಡಿದವನಾಗಿದ್ದೀಯಾ. ನಮ್ಮ ದೇಶವನ್ನು ಕರ್ತನೆ ನಿನ್ನ ಸುರಕ್ಷಿತವಾದ ಹಸ್ತದಲ್ಲಿ ಭದ್ರಪಡಿಸಿಕೊಳ್ಳಿರಿ ಸ್ವಾಮಿ. ಕರ್ತನೆ ಎಲ್ಲ ಜನಗಳನ್ನು, ಎಲ್ಲ ಜಾತಿ ಜನಾಂಗಗಳನ್ನು, ಪ್ರತಿಯೊಂದೊಂದನ್ನು ಕರ್ತನೆ ನಮ್ಮ ದೇಶವನ್ನು, ದೇಶದಲ್ಲಿರುವ ಎಲ್ಲ ರಾಜ್ಯಗಳನ್ನು, ಎಲ್ಲ ಜಿಲ್ಲೆಗಳನ್ನು ಕರ್ತನೆ, ಹಳ್ಳಿ ಪಳ್ಳಿ ಗ್ರಾಮಗಳನ್ನು ಎಲ್ಲವನ್ನು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ಆಶೀರ್ವದಿಸು, ನಿನ್ನ ಸಮೃದ್ಧಿಯಿಂದ ತುಂಬಿಸು ಕರ್ತನೆ, ನಿನ್ನ ಮಹಿಮೆಯನ್ನು ಪ್ರಚುರಪಡಿಸುವಂತೆ ಬೇಡ್ತಾ ಇದ್ದೇವೆ. ಅದೇ ರೀತಿ ಸ್ವಾಮಿ, ನಮ್ಮ ದೇಶವನ್ನು ಶತ್ರುವಿನ ಎಲ್ಲ ಕೇಡಿನಿಂದ ತಪ್ಪಿಸಿ ಕಾಯ್ದು ಕಾಪಾಡ್ರಿ. ದೇಶದ ಗಡಿಯನ್ನು ಕರ್ತನೆ ಕಾಯುವಂಥ ಆ ಮಕ್ಕಳ ಮೇಲೆ, ಎಲ್ಲ ಸೈನಿಕರ ಮೇಲೆ, ಯೋಧರ ಮೇಲೆ ಕರ್ತನೆ, ಅವರ ಕುಟುಂಬಗಳ ಮೇಲೆ ನಿನ್ನ ಆಶೀರ್ವಾದಗಳನ್ನು ನಿತ್ಯವೂ ನೆಲೆಯಾಗಿರುವಂತೆ ಮಾಡಿರಿ. ಹಾಗೆ ಸ್ವಾಮಿ ಕರ್ತನೆ, ಪ್ರತ್ಯೇಕವಾಗಿ ಈ ಕರೋನಾದಿಂದ ಎಲ್ಲರನ್ನ ಬಿಡುಗಡೆ ಮಾಡಿರಿ ಸ್ವಾಮಿ. ಕರ್ತನೆ, ಕರೋನಾದಲ್ಲಿ ಕೆಲಸ ಮಾಡ್ತಿರುವಂಥ ಕರ್ತನೆ ಡಿಪಾರ್ಟ್ಮೆಂಟ್ಗಳನ್ನು, ಎಲ್ಲ ಅಧಿಕಾರಿಗಳನ್ನು ಕರ್ತನೆ ನಿನ್ನ ನಾಮದಲ್ಲಿ ನೆನಪು ಮಾಡಿಕೊಳ್ತಾ ಇದ್ದೇವೆ. ಅವರನ್ನು, ಅವರ ಕುಟುಂಬಗಳನ್ನು ಎಲ್ಲರನ್ನು ಕರ್ತನೆ ನಿನ್ನ ಗಾಯುಳ್ಳ ಹಸ್ತದಿಂದ ಮುಟ್ಟಿ ಗುಣಪಡಿಸಿ ಭದ್ರಪಡಿಸಲಿ ಅಂತ ಬೇಡ್ತಿದ್ದೇವೆ. ಎಲ್ಲವನ್ನು ನಿನ್ನ ನಾಮದಲ್ಲಿ ಒಪ್ಪಿಸಿಕೊಡ್ತಾ ಯೇಸು ಸ್ವಾಮಿಯ ಅದ್ಭುತವಾದ ನಾಮದಲ್ಲಿ ಬೇಡಿ. ನಮ್ಮ ದೇಶದ ಮೇಲೆ ನಿತ್ಯವೂ ನಿನ್ನ ಕೃಪೆ ಆಶೀರ್ವಾದಗಳು ನೆಲೆಯಾಗಿರಲಿ ಅಂತ ಬೇಡಿ ಹೊಂದಿಕೊಂಡಿದ್ದೇವೆ ಕರ್ತನೆ. ಆಮೆನ್, ಆಮೆನ್. ಗಾಡ್ ಬ್ಲೆಸ್ ಅವರ್.